ಶ್ರೀರಾಮ ಸಮರ್ಥ ಸೆಪ್ಟೆಂಬರ್ 17 ಭಗವತ್ ಪ್ರಾಪ್ತಿಗೆ ತಳಮಳವಿರಬೇಕು. ಪರಮೇಶ್ವರನು ನಮಗೆ ನಿಜವಾಗಿಯೂ ಬೇಕಾಗಿರುತ್ತಾನೆ. ಬೇಕಾಗಿದ್ದರೆ ಏತಕ್ಕಾಗಿ ಇಷ್ಟು ಕಷ್ಟಪಟ್ಟು ನೀವು ಇಲ್ಲಿಗೆ ಬರುತ್ತೀರಿ? ಅಂದ ಮೇಲೆ ಭಗವಂತ ನಿಮಗೆ ಬೇಕಾಗಿಲ್ಲವೆಂದು ಹೇಗೆ ಅನ್ನುವುದು? ನಿಮಗೆ ಅವನು ನಿಶ್ಚಿತವಾಗಿಯೂ ಬೇಕಾಗಿರುತ್ತಾನೆ. ಆದರೆ ಏತಕ್ಕಾಗಿ ನಮ್ಮ ಪ್ರಪಂಚವು ಸರಿಯಾಗಿ ನಡೆಯಬೇಕೆಂದು, ಹೀಗಿದ್ದರೂ ಅದರಲ್ಲೇನೂ ತಪ್ಪು ಇಲ್ಲ, ಅದರ ಮೂಲಕವಾಗಿಯೇ ನಮ್ಮ ಮುಂದಿನ ಮಾರ್ಗವೂ ಸಿಗುತ್ತದೆ. ಆದರೆ ಕೇವಲ ಭಗವಂತನಿಗಾಗಿಯೇ ಭಗವಂತ ಬೇಕೆಂದೆನಿಸುವುದು ನಿಜವಾಗಿಯೂ ಭಾಗ್ಯವಂತರ ಲಕ್ಷಣವಾಗಿರುತ್ತದೆ. ದೊಡ್ಡ ದೊಡ್ಡ ಸಾಧುಸಂತರಿಗೆ ಭಗವಂತನ ಅನಿವಾರ್ಯತೆ ಅನಿಸಿತು. ಆಗ ಅವರು ಅವನನ್ನು ತಮ್ಮವನನ್ನಾಗಿ ಮಾಡಿಕೊಂಡರು. ತುಕಾರಾಮ್, ರಾಮದಾಸ್ ಇವರಿಗೆ ಭಗವಂತನ ಹೊರತಾಗಿ ಬೇರೆ ಏನೂ ಬೇಕೆನಿಸಲಿಲ್ಲ. ಭಗವಂತನ ಅನಿವಾರ್ಯತೆಯು ಕೇವಲ ಸಂತರಿಗೆ ಅನಿಸಲು ಶಕ್ಯವಿದೆ. ರಾಮದಾಸರಿಗೆ ಭಗವಂತನ ಉಪದೇಶದ ಅತ್ಯಂತ ಅವಶ್ಯಕತೆ ಅನಿಸತೊಡಗಿತು. ಅವರು ತಮಗೆ ಉಪದೇಶ ಮಾಡುವುದಕ್ಕಾಗಿ ತಮ್ಮ ಅಣ್ಣನಿಗೆ ಪ್ರಾರ್ಥನೆ ಮಾಡಿದರು. ಆದರೆ ಅಣ್ಣನು, ತಮ್ಮ, ನೀನು ಇನ್ನೂ ಚಿಕ್ಕವನಿರುವಿ ಎಂದು ಹೇಳಿದನು. ಆದರೆ ರಾಮದಾಸರ ತಳಮಳವು ಶಾಂತವಾಗಲಿಲ್ಲ. ಅವರು ಮದುವೆಯ ಮೊದಲೇ ಓಡಿ ಹೋದರು. ಭಗವಂತನ ಚಿಂತನೆಯಲ್ಲಿ 12 ವರ್ಷ ಕಳೆದ ಮೇಲೆ ಭಗವಂತನು ಉಪದೇಶ ಮಾಡಿದನು. ಆಗ ಮಾತ್ರ ಅವರ ತಳಮಳವು ಶಾಂತವಾಯಿತು. ಭಗವಂತನ ಪ್ರಾಪ್ತಿಯು ವಯಸ್ಸನ್ನು, ಶ್ರೀಮಂತಿಕೆಯನ್ನು, ಜಾತಿ ಧರ್ಮಗಳನ್ನು ಅವಲಂಬಿಸಿರುವುದಿಲ್ಲ. ಅದು ಕೇವಲ ತಳಮಳವನ್ನು ಅವಲಂಬಿಸಿರುತ್ತದೆ. ಈ ರೀತಿ ತಳಮಳವಿರುವುದು ಅತ್ಯಂತ ಅವಶ್ಯವಿರುತ್ತದೆ. ಇಂಥ ತಳಮಳವು ಕೇವಲ ಶರಣಾಗತಿಯಿಂದಲೇ ನಿರ್ಮಾಣವಾಗುತ್ತದೆ. ರಾಮದಾಸರು ರಾಮನ ಪಾದಗಳ ಮೇಲೆ ತಲೆಯನ್ನಿಟ್ಟು, ರಾಮ, ನಾನಿಗೆ ನನ್ನ ದೇಹವನ್ನೇ ಅರ್ಪಣ ಮಾಡಿರುತ್ತೇನೆ, ನನಗಿನ್ನು ಈ ದೇಹದ ಅವಶ್ಯಕತೆ ಇರುವುದಿಲ್ಲ, ನಿನ್ನ ಹೊರತಾಗಿ ನನಗೆ ಬದುಕಲು ಶಕ್ಯವೇ ಇಲ್ಲ, ಇಂಥ ಆತ್ಮೀಯತೆ, ಇಂಥ ತಳಮಳ ಇದ್ದ ಮೇಲೆ ಭಗವಂತನು ಎಷ್ಟು ಹೊತ್ತು ದೂರವಿರಬಲ್ಲನು? ಪರಮೇಶ್ವರನು ಅತ್ಯಂತ ಅಲ್ಪ ಸಂತುಷ್ಟನಾಗಿರುತ್ತಾನೆ. ನಾವು ಅವನ ಕಡೆಗೆ ಒಂದು ಹೆಜ್ಜೆ ಮುಂದೆ ಹೋದರೆ ಅವನು ನಮ್ಮ ಕಡೆಗೆ 2 ಹೆಜ್ಜೆ ಬರುತ್ತಾನೆ. ಆದರೆ ನಮಗೆ ಅವನ ಕಡೆಗೆ ಹೋಗುವ ತಳಮಳವೇ ಉಂಟಾಗುವುದಿಲ್ಲ. ನಮ್ಮ ವಿಕಾರ, ನಮ್ಮ ಅಹಂಭಾವ, ನಮ್ಮ ದೇಹಬುದ್ಧಿ ನಮ್ಮನ್ನು ಹಿಂದೆ ಎಳೆಯುತ್ತವೆ. ಇವೆಲ್ಲವುಗಳ ಬಂಧನವನ್ನು ಹರಿದುಹಾಕಿ ಯಾರು ಭಗವಂತನ ಕಡೆಗೆ ಹೋಗುತ್ತಾರೋ ಅವರು ಹಿಂದೆ ತಿರುಗುವುದಿಲ್ಲ. ಭಗವಂತನು ತಾಯಿಯಂತೆ ಅತ್ಯಂತ ಪ್ರೇಮಳನಾಗಿರುತ್ತಾನೆ. ಯಾವ ತಾಯಿಗೆ ತನ್ನ ಮಗುವನ್ನು ಹತ್ತಿರ ಕರೆದುಕೊಳ್ಳಬೇಕೆಂದು ಅನಿಸುವುದಿಲ್ಲ. ಆದರೆ ನಮ್ಮ ವಿಕಾರಗಳು ನಮಗೆ ಅಡ್ಡ ಬರುತ್ತವೆ. ನಿಜವಾಗಿಯೂ ಭಗವಂತನ ನಾಮವು ಈ ನಡುವಿನ ಅಡ್ಡ ಪರದೆಯನ್ನು ದೂರ ಸರಿಸುತ್ತದೆ, ನಮ್ಮ ದೇಹಬುದ್ಧಿಯ ಆಸಕ್ತಿಯನ್ನು ದೂರ ಮಾಡುತ್ತದೆ, ಭಗವಂತನ ಕಡೆಗೆ ಹೋಗುವ ಮಾರ್ಗವನ್ನು ಮುಕ್ತಗೊಳಿಸುತ್ತದೆ, ಹಾಗೂ ನಮ್ಮ ಕೈಯನ್ನು ಹಿಡಿದು ಭಗವಂತನವರೇ ಕರೆದುಕೊಂಡು ಹೋಗಿ ಮುಟ್ಟಿಸುತ್ತದೆ. ನೀವು ಈ ನಾಮವನ್ನು ನಿಮ್ಮ ಹೃದಯದಲ್ಲಿ ಜಾಗೃತವಾಗಿರಿ. ಇಂದಿನ ಮುಖ್ಯ ವಿಚಾರ, ನಾವು ನಾಮದ ಜಾಗರಣೆ ಇಟ್ಟದ್ದಾದರೆ ವಿಕಾರಗಳಿಗೆ ವ್ಯಕ್ತವಾಗಲು ಬರುವುದಿಲ್ಲ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.